हेल्थ कार्डो ईएस कार्डो इन्नोंदु एनु सिक्ता इल्ल हागागि इडी देशदल्लिडे ನಮ್ಮ ವೃತ್ತಿ ಬಾಂಧವರು ಮಾನಮುಚ್ಚ ಅಂತ ಕೆಲಸ ಮಾಡ್ತಾ ಇದ್ದಾರೆ ಆ ಮಾನಮುಚ್ಚ ಅಂತ ಕೆಲಸ ಮಾಡುವವರಿಗೆ ಇವತ್ತು ಮಾನ ಹಾಳಾಗ್ತಾ ಇದೆ ಅಂತಂದ್ರೆ ಯಾವ ಸರ್ಕಾರನು ನಮ್ಮ ಕಡೆ ತಿರುಗಿ ನೋಡ್ತಾ ಇಲ್ಲ ನಮ್ಮ ನಮ್ಮನ್ನ ಅಸಂಘಟಿತ ವಲಯಕ್ಕೆ ಸೇರ್ಪಡೆ ಮಾಡಿದ್ದಾರೆ ಅದಕ್ಕಾಗಿ ನಮ್ಮನ್ನ ಸಂಘಟಿತ ವಲಯಕ್ಕೆ ಸೇರ್ಪಡೆ ಮಾಡಬೇಕು ಅಂತ ಹೇಳಿ ನಾನು ಈ ಮೂಲಕ ಎಲ್ಲ ನನ್ನ ಗಣ್ಯವ್ಯಕ್ತಿಗಳಿಗೆ ನಮಸ್ಕರಿಸುತ್ತಾ ಈ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ ಈ ಒಂದು ಬೃಹತ್ ಸಮಾವೇಶದ ಬೇಡಿಕೆಗಳು ಏನಪ್ಪ ಅಂತಂದ್ರೆ ನಾವು ಇಲ್ಲಿವರೆಗೂ ನಾವು ಏನು ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ ನಮಗೆ ಯಾವುದೇ ಒಂದು ರೀತಿಯ ಸರ್ಕಾರಿ ಸೌಲಭ್ಯಗಳು ದೊರಕತಾ ಇಲ್ಲ ಅಂದ್ರೆ ಯಾವುದಪ್ಪ ಅಂತಂದ್ರೆ ಅಸಂಘಟಿತ ಕಾರ್ಮಿಕರ ಸಾಮಾಜಿಕ ಭದ್ರತೆ ನಮಗೆ ಇಲ್ಲ ಈ ರೀತಿಯಾದಂತ ಒಂದು ಸಾಮಾಜಿಕ ಒಂದು ಭದ್ರತೆಯನ್ನು ನಮಗೆ ನಮ್ಮ ಟೈಲರ್ ಬಾಂಧವರಿಗೆ ಒಂದು ಕಲ್ಪಿಸಬೇಕು ಅಂತ ಹೇಳಿ ನಾವೊಂದು ಬೇಡಿಕೆಯನ್ನು ಇಟ್ಟಿದ್ದೇವೆ ಹಾಗೂ ಇಡೀ ನಮ್ಮ ಶಿರಾ ತಾಲೂಕಿನಾದ್ಯಂತ 4000 ಕುಟುಂಬಗಳು ಒಂದು ಟೈಲರ್ ಜೀವನವನ್ನೇ ನಂಬಿಕೊಂಡು ಜೀವನವನ್ನು ಸಾಗಿಸ್ತಾ ಇದೆ ಹಾಗಾಗಿ ಅವರಿಗೆ ಒಂದು ಟೈಲರ್ ನಿಧಿಯನ್ನು ಸ್ಥಾಪನೆ ಮಾಡಬೇಕು ಹಾಗೂ ಅವರು ಅನೇಕ ಅನಾರೋಗ್ಯದಿಂದ ಬಳಲುತ್ತಾ ಇದ್ದಾರೆ ಅವರಿಗೂ ಸಹ ಒಂದು ಆರೋಗ್ಯ ಹೆಲ್ತ್ ಕಾರ್ಡ್ ಜೊತೆಗೆ ಇಎಸ್ಐ ಸೌಲಭ್ಯವನ್ನು ಒದಗಿಸಿಕೊಡಬೇಕು ಅಂತ ಹೇಳಿ ಈ ಒಂದು ಮನವಿಯನ್ನು ಸಲ್ಲಿಸಿದ್ದೇವೆ ಮನವಿ ಬೇಡಿಕೆಯನ್ನು ನಾವು ಇಟ್ಟಿದ್ದೇವೆ ಹಾಗೂ ಸರ್ಕಾರದಿಂದ ನಮ್ಮ ತಾಲೂಕಿನಲ್ಲಿ 2000 ಕಾರ್ಮಿಕರಿಗೆ ಗಾರ್ಮೆಂಟ್ಸ್ ಫ್ಯಾಕ್ಟರಿ ಮತ್ತು ಪೂರಕವಾದ ಫ್ಯಾಕ್ಟರಿಯನ್ನು ತೆರೆಯಬೇಕು ಅಂತ ಹೇಳಿ ಒಂದು ಬೇಡಿಕೆಯನ್ನು ಇಟ್ಟಿದ್ದೇವೆ ಹಾಗೂ 100%~70% ಹೊಸಹೀನರಾಗಿರುವುದರಿಂದ ಕೇಂದ್ರ ಸರ್ಕಾರದ ಸಹಯೋಗದೊಂದಿಗೆ ರಾಜ್ಯ ಸರ್ಕಾರ ಎರಡೂ ಸೇರಿ ಒಂದು ನಮ್ಮ ಟೈಲರ್ ಬಾಂಧವರಿಗೆ ಒಂದು ನಿವೇಶನವನ್ನು ಮತ್ತು ವಸತಿ ಸೌಲಭ್ಯವನ್ನು ಕಲ್ಪಿಸಬೇಕು ಅಂತ ಹೇಳಿ ನಾವೊಂದು ಬೇಡಿಕೆಯನ್ನು ಇಟ್ಟಿದ್ದೇವೆ ತಾಲೂಕಿನಾದ್ಯಂತ ಟೈಲರ್ ಬಾಂಧವರು ಈಗಲೂ ಸಹ ಒಂದು ಬಾಡಿಗೆ ಮನೆಯಲ್ಲಿ ಜೀವಿಸ್ತಾ ಇದ್ದಾರೆ ಅವರಿಗೆ ಒಂದು ಯಾವುದೇ ರೀತಿಯ ಒಂದು ವಸತಿ ಸೌಲಭ್ಯ ಇಲ್ಲ ಹಾಗಾಗಿ ಈ ಒಂದು ನಿಟ್ಟಿನಲ್ಲಿ ನಾವೊಂದು ಬೇಡಿಕೆಯನ್ನು ಇಟ್ಟಿದ್ದೇವೆ ಈ ಒಂದು ಟೈಲರ್ ಬಾಂಧವರು ಒಂದು ಸರಳ ಜೀವನವನ್ನು ನಡೆಸಿಕೊಂಡು ಬಂದಿರುವ ಉದ್ದೇಶದಿಂದ ನಮ್ಮ ತಾಲೂಕಿನ ಶಾಸಕರ ವಿಶೇಷ ಅನುದಾನದಲ್ಲಿ ಒಂದು ಸಮುದಾಯ ಭವನವನ್ನು ಸಹ ಒಂದು ನಿರ್ಮಿಸಬೇಕು ಅಂತ ಹೇಳಿ ಒಂದು ಬೇಡಿಕೆಯನ್ನ ಇಟ್ಟಿದ್ದೇವೆ ಹಾಗಾಗಿ ನಮ್ಮ 6 ಬೇಡಿಕೆಗಳನ್ನು ದಯಮಾಡಿ ನಮ್ಮ ಗಣ್ಯರು ನಮ್ಮ ಶಿರಾ ವಿಧಾನಸಭಾ ಕ್ಷೇತ್ರಕ್ಕೆ ವ್ಯಾಪ್ತಿಯ ಒಳಗಡೆ ಇರ್ತಕ್ಕಂಥ ನಮ್ಮ ಗಣ್ಯರಿಗೆ ಒಂದು ಬೇಡಿಕೆಯನ್ನ ನಾವು ಈ ಒಂದು ಬೃಹತ್ ಸಮಾವೇಶದ ಅಡಿಯಲ್ಲಿ ಈ ಒಂದು ನಮ್ಮ ಶಿರಾ ತಾಲೂಕು ಸ್ವಾಭಿಮಾನಿ ಟೈಲರ್ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಈ 6 ಬೇಡಿಕೆಗಳನ್ನು ಇಟ್ಟಿದ್ದೇವೆ ದಯಮಾಡಿ ಈ ಒಂದು ಬೃಹತ್ ಸಮಾವೇಶದಲ್ಲಿ ಏನಾದರೂ ನಮ್ಮ ಟೈಲರ್ ಬಾಂಧವರಿಗೆ ನೀವು ಅವಕಾಶವನ್ನು ಹಾಗೂ ಒಂದು ಸೌಲಭ್ಯವನ್ನು ಕಲ್ಪಿಸಬೇಕು ಅಂತ ಹೇಳಿ ಈ ಒಂದು ಸಮಾವೇಶದಲ್ಲಿ ನಾನು ನಿಮ್ಮೆಲ್ಲರ ಪರವಾಗಿ ನಾನು ಬೇಡಿಕೆಯನ್ನ ಇಟ್ಟಿದ್ದೇವೆ ಹಾಗಾಗಿ ಈ ಎಲ್ಲ ಬೇಡಿಕೆಗಳನ್ನು ನೆರವೇರಿಸಬೇಕು ಅಂತಂದೇಳಿ ತಮ್ಮಲ್ಲಿ ಕಳಕಳಿಯ ಮನವಿ ಧನ್ಯವಾದಗಳು